ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಗೆ ತಿಳಿಸ್ಕೊಡ್ತಾರಪ್ಪ ಅಂದರೆ ಇಲ್ಲಿ ನೋಡ್ತಾ ಇದ್ರಲ್ಲ ಜಾಯಿನ್ ಡಿಯರ್ 5204 ಗಾಡಿದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನಂದು ಇನ್ನೊಂದು ಚಾನಲ್ ಇದೆ ಫ್ರೆಂಡ್ಸ್, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕ್ ಇರುತ್ತೆ. ಮತ್ತು ನಿಮ್ಮ ಟ್ಯಾಕ್ಟ್ರಿ ಯಾರು ಮಾರಾಟಕ್ಕಿದ್ರೆ ಏನು ಮಾಡಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂದು ವಾಟ್ಸಪ್ ಗ್ರೂಪ್ ಇರುತ್ತೆ. ಅಲ್ಲಿ ಎಲ್ಲರೂ ಜಾಯ್ನ್ ಆಗಿಬಿಟ್ಟು ನಿಮ್ಮ ಟ್ಯಾಕ್ಟ್ರಿ ಡೀಟೇಲ್ಸು, ನಿಮ್ಮ ಮೊಬೈಲ್ ನಂಬರ್ ಕೊಟ್ಟರೆ ಸಾಕು ಫ್ರೆಂಡ್ಸ್. ಇದೇ ರೀತಿ ವಿಡಿಯೋ ಮಾಡ್ತೀನಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದಲ್ಲ ಜಾಯಿನ್ ಡಿಯರ್ 5204 ಗಾಡಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು. ಗಾಡಿ ಕಂಡೀಷನಲ್ಲಿ ಓಕೆ ಇದೆ, ಆಲ್ ಕಂಡೀಷನ್ ಓಕೆ ಇದೆ, ಟೈರ್ಸ್ ಕಂಡೀಷನ್ ಕೂಡ ಓಕೆ ಇದೆ. ಹೆಚ್ಚಿನ ಮಾಹಿತಿಗೆ ಓನರ್ನ ಕೇಳಿ. ಮತ್ತು ಮಾಡಲ್ ಬಂದುಬಿಟ್ಟು 2012 ಮಾಡಲು. ಅಮೌಂಟ್ ಬಂದುಬಿಟ್ಟು 4,10,000 ಫ್ರೆಂಡ್ಸ್. ಗಾಡಿ ನೋಡಿದರೆ ಹೆವಿ ಅಮೌಂಟ್ ಏನು ಅನಿಸಲ್ಲ. ಒಂದು ಸಲ ಓನರ್ನ ಕೇಳಿ, ನೆಗೋಷಿಯಬಲ್ ಸಿಕ್ಕರೆ ಓನರ್ ಕೂಡ ಮಾತಾಡ್ಬಿಟ್ಟು ತೊಗೊಳ್ಳಿ. ಯಾರೂ ಸುಮ್ಮನೆ ಕಮೆಂಟ್ ಮಾಡಬೇಡಿ. ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಇರುತ್ತೆ, ಇಲ್ಲಾರೆ ವಿಡಿಯೋದಲ್ಲಿ ಓನರ್ ನಂಬರ್ ಇರುತ್ತೆ. ಓನರ್ ಕೂಡ ಮಾತಾಡಿಬಿಟ್ಟು ನೀವು ಗಾಡಿನ ತೊಗೊಳ್ಳಿ. ಓನರ್ ನಂಬರ್ ಬಂದುಬಿಟ್ಟು 9740613882. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಓನರ್ನ ಕೇಳಿಬಿಟ್ಟು ಗಾಡಿ ತೊಗೊಳ್ಳಿ. ಗಾಡಿ ಬಂದುಬಿಟ್ಟು ಬೆಳಗಾವಿ ಡಿಸ್ಟಿಕ್ಕು ಹುಕ್ಕೇರಿ ತಾಲೂಕು ಬಸಾಪುರದಲ್ಲಿದೆ. ಓನರ್ ನಂಬರ್ನ ಆಲ್ರೆಡಿ ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಓನರ್ ನಂಬರ್ ಸಿಗುತ್ತೆ. ಅಮೌಂಟ್ ಬಂದುಬಿಟ್ಟು 4,10,000, 2012 ಮಾಡಲು, ಜಾಯಿನ್ ಡಿಯರ್ 5204 ಗಾಡಿ ಫ್ರೆಂಡ್ಸ್. ಗಾಡಿ ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನ್. ಯಾರೂ ಸುಮ್ಮನೆ ಕಮೆಂಟ್ ಮಾಡಬೇಡಿ. ಮತ್ತು ನಿಮ್ಮ ಟ್ಯಾಕ್ಟ್ರಿ ಅವರ ಮಾರಾಟಕ್ಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಇರುತ್ತೆ. ಆ ವಾಟ್ಸಪ್ಗೆ ಜಾಯ್ನ್ ಆಗಿಬಿಟ್ಟು ನಿಮ್ಮ ಟ್ಯಾಕ್ಟರ್ಸ್ ವಿಡಿಯೋ ಮಾಡಿಬಿಡಿ ಫ್ರೆಂಡ್ಸ್. ಫೋಟೋ ಬಿಡಬೇಡಿ, ಯಾಕಂದರೆ ವಿಡಿಯೋ ಮಾಡಿಬಿಡೋದ್ರಿಂದ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ವಿಡಿಯೋ ಮಾಡಿ ಪೂರ್ತಿ ಅಲ್ಲ, ಅದನ್ನು ಒಂದು 2 ನಿಮಿಷದಿಂದ 3 ನಿಮಿಷ ವಿಡಿಯೋ ಮಾಡಿಬಿಟ್ಟು ನೀವು ಗ್ರೂಪ್ನಲ್ಲಿ ಹಾಕಿದರೆ ಸಾಕು. ಇಲ್ಲಾರ ನನ್ನ ಪರ್ಸ್ನಲ್ ನಂಬರಿಗೆ ನೀವು ಸೆಂಡ್ ಮಾಡಿದರೆ ಸಾಕು. ಇದೇ ರೀತಿ ನಾನು ವಿಡಿಯೋ ಮಾಡ್ತೀನಿ. ನಿಮ್ಗೇನೋ ಪರ್ಸ್ನಲ್ ಡೀಟೇಲ್ಸ್ ಬೇಕಾದ್ರೆ ನನಗೆ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ. ಅದು ವಾಟ್ಸಪ್ನಲ್ಲಿ ನಂದು ಅಡ್ಮಿನ್ ಗ್ರೂಪ್ ಇದೆ ಅಲ್ಲ, ಆ ಅಡ್ಮಿನ್ ಇದ್ದ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು ಫ್ರೆಂಡ್ಸ್. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.